ಜಗದೀಶ್ ಶೆಟ್ಟರ್ ಗೆಲ್ತಾರ, ಜಗದೀಶ್ ಶೆಟ್ಟರ್ ಗೆಲ್ತಾರ್ರಿ. ದೇಶ ಅಭಿವೃದ್ಧಿ ಮತ್ತು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕಂದ್ರೆ ಮೋದಿಜಿ ಅವ್ರು ಬರ್ಬೇಕು. ಮೃಣಾಳ ಹೆಬ್ಬಾಳ್ಕರ್ ಅವ್ರ ಬಚ್ಚಾರಿ, ಅವ್ನ್ ಜ್ಞಾನ ಐತಿ, ಎಂ ಪಿ ಆದ್ರ ಮಲ್ಕೊಳಕ್. ಲಕ್ಷ್ಮಿ ಹೆಬ್ಬಾಳ್ಕರ್ ಮಗ ಅಂಕ್ರಿ ಬರಂಗಿಲ್ರಿ ಸರ್, ಯಾಕಂದ್ರಿ ಅವ್ರವ್ರ ಮಕ್ಕಳು ಬೆಳಸಾಕತ್ತಾರ, ಅವ್ರ ಕುಟುಂಬ ರಾಜಕಾರಣಿ ಮಾಡಾಕತ್ತಾರ ಕಾಂಗ್ರೆಸ್ ದೊಳಗ. ಆ ಗ್ಯಾರಂಟಿ ಯೋಜನೆ ಕೊಟ್ಟಾರ್ರಿ, ಬಡವರಿಗೆ ಕೊಟ್ಟಾರ, ಸಂತೋಷ. ಯಾರ ದುಡ್ಡದ ರಾಜ್ಯದ ಸಂಪತ್ ಲೂಟ್ ಮಾಡಾಕ್ತಾರ ಅವ್ರ. ನಿಜವಾಗ್ಲೂ ಹೇಳ್ಬೇಕಂದ್ರಿ, ಇದು ಯಾರು ಜನಕ್ಕ ಬಿಟ್ಟಿ ಭಾಗ್ಯಗಳಿಗೆ ಮರಳಾಗಿಲ್ರಿ ಜನ. ಏನು ಇಲ್ಲ ಇಲ್ಲ ಸರ್, ಇದೆಲ್ಲ ಬೋಗಸ್ ರಾಜಕಾರಣಿ ಸರ್. ಇವರು ಎಲ್ಲಾರು ದುಡಿಬೇಕು, ಕುಕ್ಕಟ್ಟ ಕೊಟ್ಟು ಅಧಿಕಾರ ಆಸೆಗಾಗಿ ಇವರು ರಾಜಕೀಯ ಮಾಡಬಾರ್ದು. ತೋರಿಸಿದಾಗ ಬರೇ ಮೋದಿ ಬಂದ 73ನೇ ಸ್ಥಾನದೊಳಗೆ ಇದ್ದಿದ್ದ 5ನೇ ಸ್ಥಾನದೊಳಗೆ ತಗೊಂಬಂದ್ರಿ. ನಾವು ಮೋದಿಗೆ ಬೆಂಬಲ ಕೊಡ್ತೇವ್ರಿ ಸರ್. ನಮಗ ಬೆಳಗಾವಿ ಒಳಗೆ ಸರ್, ಬೆಳಗಾವಿ ಒಳಗೆ ಬೇಕಾದ ಅವ್ನು ನಿಂದ್ರ ಸರ್, ಒಂದ್ ನಾಯಿ ನಿಂದ್ರಸಲ ಅದಕ್ಕೆ ವೋಟ್ ಹಾಕ್ತೇವ್ರಿ ಸರ್. ನೋಡ್ರಿ, ನಮಸ್ತೆ. ನಮಸ್ತೆ, ನಮಸ್ಕಾರ ಹೇಳ್ರಿ. ಏನ್ ಹೆಸರು? ಎಚ್ ಎನ್ ಪಾಟೀಲ್, ಹನುಮಂತಗೌಡ ನಿಂಗೌಡ ಪಾಟೀಲ್. ನಾನು ನೇಟಿವ್ ಪ್ಲೇಸ್ ರಾಮದುರ್ಗ ತಾಲೂಕು, ಒಂದು ಚಿಕ್ಕ ಹಳ್ಳಿ ಮುರ್ಕಟ್ನಾಳ. ನಾ ಸರ್ವಿಸ್ ರಿಟೈರ್ಡ್ ಆಗಿ ಬೆಳಗಾವಿ ಹನುಮಾನ್ ನಗರದಾಗ ಅದೇ. ಏಜ್ 65 ವರ್ಷ. ಹತ್ತರಿಂದ 12 ವೋಟ್ ಹಾಕಿರ್ಬೋದು. ಹಾ, ಹಾಕಿರಿ. ವಿಧಾನಸಭೆ ಲೋಕಸಭೆ ಆಲ್ರೆಡಿ ನಾನು ಕೃಷಿ ಪತ್ತಿನ ಡೈರೆಕ್ಟರ್ ಇದ್ದೀನಿ. ಮುಂದ ಡಿಸಿ ಬ್ಯಾಂಕಿನ ಡೈರೆಕ್ಟರ್ ಹುದ್ದೆ ನಮ್ಮ ಒಬ್ಬ ಗುರು ನಿಲ್ಸಿದ್ವು, ಅವ್ರು ಷಡ್ಯಂತ್ರದಿಂದ ನಮ್ಮನ್ನ ಅದನ್ನ ಹಿನ್ನಡೆ ಸಾಧಿಸಿದ್ರು. ಅದಕ್ಕೂ ನಾವು ಓಕೆ. ಅಸಲಿ ನಾನು ಜನಸಂಘದಿಂದ ಬಂದವ. ಜನಸಂಘ ಅನ್ನೋದು ಹುಟ್ಟಿಸಿದ್ದು ರಾಮ್ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು, ಅದರ ಹಿಂದೆ ದೀನ್ ದಯಾಳ್ ಉಪಾಧ್ಯಾಯ, ಆಮೇಲೆ ಜಗನ್ನಾಥ್ ಜೋಶಿ. ಸರ್, ನೀವೇ ಸರಿ ಸರ್, ಈ ಲೋಕಸಭೆ ಚುನಾವಣೆ ಲೆಕ್ಕಾಚಾರದ ಬಗ್ಗೆ ಮಾತಾಡಕ್ಕೆ ಹೇಗಿದೆ ಸರ್ ಬೆಳಗಾವಿಯ ಲೆಕ್ಕಾಚಾರ? ಬೆಳಗಾವಿ ಲೆಕ್ಕಾಚಾರ ನಾವೆಲ್ಲ ಯಾರು ನೋಡಿ ವೋಟ್ ಹಾಕ್ಬೇಕಂದ್ರೆ ನರೇಂದ್ರ ಮೋದಿ ನೋಡಿ ಅವ್ರ ಅಕೌಂಟ್ಗೆ ನಾನು ವೋಟ್ ಹಾಕ್ತೀನಿ. ಅಂದ್ರೆ ಇಲ್ಲಿ ಬೆಳಗಾವಿಲಿ ಯಾವ ಮುಖಂಡರು ಮುಖ್ಯ ಆಗಲ್ಲ, ನರೇಂದ್ರ ಮೋದಿ ಅವರ ಮುಖ್ಯ. ಅವ್ರು ಬಿಟ್ರು ಯಾರು ಇಲ್ಲ ಸರ್ ಬೆಳಗಾವಿಯಲ್ಲಿ. ಬೆಳಗಾವಿ ಮೃಣಾಳ ಹೆಬ್ಬಾಳ್ಕರ್ ಅವ್ರ ನಿಂತಿರೋ ಬಚ್ಚಾರಿ, ಅವ್ನ್ ಜ್ಞಾನ ಐತಿ, ಎಂ ಪಿ ಆದ್ರೆ ಅವ ಏನಾಗ್ಲಿ ಇದ್ರಾಗ ಏನು ಇದನ್ನ ಮಲ್ಕೊಳಕ್. ನರೇಂದ್ರ ಮೋದಿ ಅವನ್ನ ನಾವೆಲ್ಲ 6 ಕೋಟಿ ಮತದಾರರೆಲ್ಲ ನರೇಂದ್ರ ಮೋದಿಗೆ ನಿಶ್ಚಿತವಾಗಿ ಅವನ ಅಕೌಂಟ್ಗೆ ವೋಟ್ ಹಾಕವ್ರ, ಅವನು ಪ್ರಧಾನ ಮಂತ್ರಿ ಮಾಡವ್ರ. ಮತ್ತು 2014ರಾಗ ಅವರು ಬಂದಾಗ ನಮ್ಮ ದೇಶದ ಇತಿಹಾಸನ ತಿರುಚಿಬಿಟ್ರಿ ಹೆಂಗೆ ಅನ್ನೋದು ನಾ ಹೇಳ್ರಿ. ಜಮ್ಮು ಕಾಶ್ಮೀರದಾಗ ನಮ್ಮ ಸೈನಿಕರ ಮೇಲೆ ನಮ್ಮ ಪೊಲೀಸರ ಮೇಲೆ ಅಲ್ಲಿ ಕಲ್ಲು ಎಸಿತಿದ್ರು, ಅವಮಾನ ಮಾಡ್ತಿದ್ರು, ತಿರಂಗ ಹಾರ್ಸಕ್ಕ ಬಿಡ್ತಿರ್ಕಿಲ್ಲ ಅಂತಾರಾದ ಹೋಗಿ ಮುರಳಿ ಮನೋಹರ್ ಜೋಶಿ ಅವರು ಎಂತೆಂಥ ಮಹಾನ್ ಭಾವ ಲೀಡರ್ ಜೊಜನ ಆರಿಸಿ ಬಂದರು. ಮತ್ತು 370 ರದ್ದಾಯ್ತು. 370 ರದ್ದಾದ್ಮೇಲೆ ಈಗ ನಾವು ಹೋಗಿ ಅಲ್ಲಿ ಜಾಗ ಖರೀದಿ ಮಾಡ್ಬೋದು. ನಮಗೆ ಇಂಡಿಯಾ ತುಂಬ ಒಂದು ಗುಂಟೆ ಅಲ್ಲಿ ಜಾಗ ನಮ್ಗೆ ಖರೀದಿ ಮಾಡೋ ಅವಕಾಶ ಇದ್ರಿಕ್ಕಿಲ್ಲ ಅಂತಾದ್ರಾಗ ಮೋದಿ ಅದು ಏನು ಅಟಲ್ ಬಿಹಾರಿ ವಾಜಪೇಯಿ ಶಿಷ್ಯ ಹಿಮಾಲಯ ಪರ್ವತ ಆಗಿದ್ದಾಗ ಅವ ಏನು ML ಇದ್ದಿರ್ಕಿಲ್ಲ, ಏನು ಇದ್ದಿರ್ಕಿಲ್ಲ. 2002ರಾಗ ಅವನ ಕರೆದ, ಮುಖ್ಯಮಂತ್ರಿ ಮಾಡಿದರು. ನಾ ಅಹಮದಾಬಾದಕ್ಕೆ ಹೆಂಗೆ ಹೋಗ್ಲಿ ಅಂತ ಅಂದ, ನಿನ್ನ CLP ಲೀಡರ್ ಮಾಡಿದ್ದೀನಿ ಹೋಗ್ಬೇಕಂತ ಹೇಳಿದ. ಅದನ್ನು ಗುರುವಿನ ಆಜ್ಞೆ ಪಾಲನೆ ಮಾಡಿ ಬಂದಾಗ ಗೋದ್ರಾ ಹತ್ಯೆ ಕಂಡ ಒಂದು ಸ್ವಲ್ಪ ಅವ್ರಿಗೆ ತೊಂದರೆ ಆಯಿತು. ಆದರೂ ಲಾಲ್ಕೃಷ್ಣ ಅದ್ವಾನಿ ಮತ್ತು ವಾಜಪೇಯಿ ಅವರು ಬೆಣ್ಣೆ ನಿಂತರು. ಆಮೇಲೆ ನಡೆದ ಸಾಗಿ ಬಂದ ದಾರಿ ಕಾರ್ಯಕಾರಿಣಿ ಸಮಿತಿ ಗೋವಾದಾಗ ಆದಾಗ ರಾಜನಾಥ್ ಸಿಂಗ್ ಮುಂದಿನ ಭಾವಿ ಪ್ರಧಾನಿ ಯಾರಂತಂದ್ರೆ ನರೇಂದ್ರ ಮೋದಿನ ಅಂತ ಹೇಳಿದ. ಅದು ಗೆದ್ದು ಬಿಡ್ತಿ. ನಮ್ಮ ಯಡಿಯೂರಪ್ಪನು ಅದಕ್ಕೆ ಸೂಚನೆ ಕೊಟ್ಟ, ಮುಂದಿನ ಭಾವಿ ಪ್ರಧಾನಿ ಯಾರಾಗಬೇಕಂತ ನರೇಂದ್ರ ಮೋದಿನ ಆಗ್ಬೇಕಂತಂದ್ರು. ಇನ್ನೂ 10 ವರ್ಷ ಅಲ್ಲ, ಇನ್ನು 10 ವರ್ಷ ಅವಾಗ ಕೊಡೋರು, ಅವನೇ ಆಗ್ಬೇಕು. ಓಕೆ ಸರ್, ನರೇಂದ್ರ ಮೋದಿ ಅವರ ವರ್ಚಸ್ ಗೊತ್ತಿದೆ. ಆದ್ರೆ ಕರ್ನಾಟಕದಲ್ಲಿ ಏನ್ ಮಾತು ಹೇಳ್ತಾರೆ ಅಂದ್ರೆ, ಕರ್ನಾಟಕದ ಕಾಂಗ್ರೆಸಿಗರು, ಕರ್ನಾಟಕದ ಕಾಂಗ್ರೆಸ್ ಸ್ಥಳೀಯರು ನಮ್ಮ ಗ್ಯಾರಂಟಿ ಯೋಜನೆಗಳ ಮುಂದೆ, ನಮ್ಮ ಈ ಸರ್ಕಾರದ ಮುಂದೆ ನರೇಂದ್ರ ಮೋದಿ ಅಲ್ಲೇನು ಕೂಡ ನಿಲ್ಲಲ್ಲ ಅಂತ ಹೇಳ್ತಾರೆ. ಆ ಗ್ಯಾರಂಟಿ ಯೋಜನೆ ಕೊಟ್ಟಾರ್ರಿ, ಬಡವರಿಗೆ ಕೊಟ್ಟಾರ, ಸಂತೋಷ. ಯಾರ ದುಡ್ಡದ, ಯಾರ ದುಡ್ಡು? ದೇಶ ರಾಜ್ಯದ ಸಂಪತ್ ಲೂಟ್ ಮಾಡಾಕ್ತಾರ ಅವ್ರ. ಅವ್ರ DK ಅಂದ್ರೆ ಡಾಕು ನಂಬರ್ 1. ಅವ ಪಾಪ ಸಿದ್ದರಾಮಯ್ಯಗೆ ಎಕನಾಮಿಕಲಿ ಅವ್ನು ಶಾಣೆ ಆದಾನ. ಅವನು ದಾರಿ ತಪ್ಪಿಸಿದವರು ಇಬ್ರು, ಸುರ್ಜಾವಲ ಮತ್ತು ಇವ್ರಿ ವೇಣುಗೋಪಾಲ್. ಅವರಿಬ್ರು ನೀ 5 ವರ್ಷ ನೀ ಗ್ಯಾರಂಟಿ, 5 ಗ್ಯಾರಂಟಿ ಮಾಡು, ನೀನು 5 ವರ್ಷ ಏನು ಮಾಡ್ತಂತ ಹೇಳಿ ಅವ್ನು ಕುರ್ಚಿ ಮೇಲೆ ಕುಂಚಾರ. ಅವನು ಕಷ್ಟ ಅವಾಗ ಗೊತ್ತೀವಿ, ಅದು ಯಾರು ದುಡ್ಡ. ಈಗ ನೋಡ್ರಿ ಸ್ಟಾಂಪ್ ಡ್ಯೂಟಿ ಎಷ್ಟು ಪರ್ಸೆಂಟೇಜ್ ಆಗೈತಿ. ಪಾಪ ಬಡಬಗ್ರಿ ಏನಾರು ಖರೀದಿ ಮಾಡ್ಬೇಕಾದ್ರೆ ಸ್ಟಾಂಪ್ ಡ್ಯೂಟಿ ವಿನಾಕಾರನ ಕಟ್ಟಬೇಕು. ಲೀಕರ್ಸ್ ಜಾಸ್ತವ್, ಎಲ್ಲ ರೈತನ ಜೀವನ ಅದೇ ಕಷ್ಟ. ಇವು ಯಾವಾಗ ಬಂದು ಕುರ್ಚಿ ಮೇಲೆ ಕುಂತ ನಮ್ಮ ರಾಜ್ಯದ ಬರ ಏಕ ಬರ ಕಾಡಕೈತಿ. ಅದನ್ನು ರೈತರ ಸ್ಥಿತಿ ಹೇಳಕ್ಬಾರ್ದಂತ ಇದಾಗೈತಿ. ಆಮೇಲೆ ದೇಶದ ನಮ್ಮ ಎಕನಾಮಿಕಲಿ ಇದನ್ನ ನೋಡ್ಬೇಕಾದ್ರೆ ಜಗತ್ತಿನಾಗ ನಾವು 11ನೇ ಸ್ಥಾನ ಆಗಿದ್ದು, ಈಗ 5ನೇ ಸ್ಥಾನ ಬಂದಿವು. ನೆಕ್ಸ್ಟ್ ನಾವು 2 ಅಥವಾ 3ನೇ ಸ್ಥಾನದಾಗ ಬರ್ತೀವಿ. ಇದೊಂದು ನೆನಪಿನಾಗಿರಲಿ.
ಜಗತ್ತ ನಮ್ಮನ್ನ ನೋಡ್ತೈತಿ. ನಮ್ಮ ನಮ್ಮ ಹೇಳ್ತಾರೆ, ಒಂದ್ ಕಾಂಗ್ರೆಸ್ಗಳು ಒಂದ್ ಮಾತಾಡ್ತಾರೆ, ಜನರ ದುಡ್ಡನ್ನ ಜನರಿಗೆ ಕೊಡ್ತಾ ಇದೀವಿ ನಿಜ. ಅದೇ ಈ ಬಿಜೆಪಿ ಅವ್ರು ಜನರ ದುಡ್ಡನ್ನ ಜನರಿಗೆ ಕೊಡಲಿಲ್ಲ, 40% ಕಮಿಷನ್ ತಗೊಂಡು ಹಾಳು ಮಾಡೋಗಿದ್ದಾರೆ ನಮ್ಮ ರಾಜ್ಯನ. ಕಮಿಷನ್ ತಗೊಂಡಾರಂತ ಅವ್ರು ಸಾಬೀತ್ ಮಾಡಿ ಅವ್ರ ಮೇಲೆ ಕೇಸ್ ಹಾಕಂಡ್ರಿ. ಈಗ ಅವ್ರಿಗೆ ಅಧಿಕಾರ ಐತಿ, ಅವ್ರು ಯಾರು ತಿಂದಾರ ಅವ್ರು ಕಕ್ಲಿ, ಯಾವೇ ತಪ್ಪು ಮಾಡ್ರಿ. ಇವತ್ತ ನರೇಂದ್ರ ಮೋದಿ ಮುಂದೆ ಭ್ರಷ್ಟಾಚಾರ ಅಂತ ಯಾವಾರ ಇಂಡಿಯಾದಾಗ ಹೊರದೇಶದವ ತೋರಿಸ್ಕೊಟ್ರೆ ಇವತ್ತ ನಾನು ಪ್ರಾಣನ ಕೊಡ್ತಾನ, ಪ್ರಾಣನ ಕೊಡ್ತಾನ. ಅಂತ ಮಹಾನುಭಾವ ಅವ ಸಂಸತ್ತಿಗೆ ಹೋಗು, ಪ್ರಪ್ರಥಮಕ ಸಂಸತ್ ನಮಸ್ಕಾರ ಮಾಡಿ ಒಳಗೆ ಹೋದ. ಅವ CM ಗುಜರಾತ್ CM ಆಗು ಮುಂದೆ MLA ಇದ್ದಿರ್ಕೆಲ್ಲ ಸಾದಾ ಕಾಮನ್ ಮನುಷ್ಯ ಆಗಿ ಹೋಗಿ CM ಸ್ಥಾನ ಅದ. ಈಗಾರು ಅದೇ ಅವನ 14 ಅವನ ಇದನ್ನ ನೋಡ್ರೆ ಅದು ಜಗತ್ತಲ್ಲ ರೀ, ಇದೇ ಮೆಚ್ಚಿ ದೇವ್ರ ಮೆಚ್ಚಿದ್ವು, ಅದು ದೇವ್ರ ಸ್ವರೂಪ ರೀ. ನಾವು ಕಾಣುವಂಥ ದೇವ್ರ ಸ್ವರೂಪ ಹೆಂಗೈತೆ ಅಂದ್ರೆ ದೇವ್ರ ಸಾಕ್ಷಾತ್ ಭಗವಾನ್ ಬಂದ ನಿಂತ ನಡೆಸ್ತಾನನ್ನು ವ್ಯವಸ್ಥೆ ಒಳಗೈತ್ರಿ. ಸರ್, ಕೊನೆಯದಾಗಿ ಒಂದು ಪ್ರಶ್ನೆ ಸರ್, ಯಾಕೆ ಅಂದ್ರೆ ಒಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಳ್ ಹೆಬ್ಬಾಳ್ಕರ್ ಅವರು, ಇನ್ನೊಂದು ಕಡೆ ಜಗದೀಶ್ ಶೆಟ್ಟರು ಬೆನ್ನೆಲುಬಾಗಿ ಮೋದಿ ಅವರು ಮತ್ತೆ ಯಡಿಯೂರಪ್ಪನವರು JDS ಮೈತ್ರಿ ಯಾರು ಗೆಲ್ಬಹುದು? ಒಂದೇ ಮಾತಲ್ಲಿ ಒಂದೇ ಮಾತು, ಜಗದೀಶ್ ಶೆಟ್ಟರ್ ಗೆಲ್ತಾರೆ. ಜಗದೀಶ್ ಶೆಟ್ಟರ್ ಗೆಲ್ತಾರ್ರಿ. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಗನ ಕುಟುಂಬ ರಾಜಕಾರಣಿ ಮಾಡಾಕತ್ತಾರ, ಅವ್ರವ್ರ ಮಕ್ಕಳಿಗೆ ಕೊಡಾಕತ್ತಾರ್ರಿ. ಬರೀ ಅವ್ರ ಫ್ಯಾಮಿಲಿ ಬೆಳೆಸುದು, ಅವ್ರ ಇದು ಬೆಳೆಸುದು ಮಾಡಾಕತ್ತಾರ್ರಿ. ಅದ ಏನಾಗತ್ತಂತಾರ್ರಿ, ರಾಜಕೀಯ ಒಳಗ ಅವ್ರವ್ರ ಅವ್ರವ್ರ ಮಕ್ಕಳು ಬೆಳ್ಸಾಕತ್ತಾರ. ಅವ್ರ ಕಾಂಗ್ರೆಸ್ ಒಳಗ ಕಂಡ್ರೆ ಮಗ ಕೊಟ್ನೆ, ಜಾರಕಿಹೊಳಿ ಪ್ರಿಯಾಂಕಾ ಇವ್ರ ಕೊಟ್ನೆ ಮಾಡಾಕತ್ತಾರ್ರಿ. ಅವ್ರ ಈಗ ರಗಡ್ ಮಂದಿ ಕಾಂಗ್ರೆಸ್ ಒಳಗಿದ್ರಿ, ಲೀಡರ್ ಜಗ್ ಮಂದಿ ಅದಾರ ಇಲ್ರಿ, ಅವ್ರಿಗೆ ಕೊಡ್ಬೇಕಾಗಿತ್ರಿ. ಯಾಕೆ ಲಕ್ಷ್ಮೀ ಹೆಬ್ಬಾಳ್ಕರ ಮಗಗೆ ಯಾಕೆ ಕೊಡ್ಬೇಕಾಗಿತ್ರಿ? ಕೊಡಬಾರ್ದ್ರಿ, ತಪ್ಪ. ಅವ್ರ ಈಗ ಸಚಿವೆ ಅದಾರ್ರಿ, ಆದ್ರೂ ಅವ್ರ ಮಕ್ಕಳು ಬೆಳೀಲಿ, ಅವ್ರ ತಲಾತಲ ಅಂತಾರ ಒಟ್ಟು ಅವ್ರ ಮಕ್ಕಳು ಬೆಳೀಲಿ, ವಂಶಾವಳಿ ಪರಂಪರೆ ಅವ್ರ ದುಡ್ಡು ತಿಂದು ಆರಾಮಾಗಿರ್ಲಿ ಅನ್ನೋ ಪ್ರಕಾರ ಮಾಡಾಕ್ತಾರೆ. ಮತ್ತೆ ಇದೊಂದು ಪ್ರಶ್ನೆ ಐತ್ರಿ, ಕಾಂಗ್ರೆಸ್ ಪಂಚಮ ಸಾಲಿ ಒಳಗ 2A ಮೀಸಲಾತಿಗೆ ಯತ್ನಾಳ್ ಅವ್ರು ಜಗ್ ಹೋರಾಡ್ಯಾರ್ರಿ, ಬಿಜೆಪಿ ಇದ್ದಾಗ ಹೋರಾಡ್ಯಾರ ಹೌದಲ್ರಿ ಸರ್. ಈಗ ಯಾಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸುಮ್ಮದಾರ್ರಿ? ಸುಮಾರು ಅದಾರಿಲ್ಲ, ಅವ್ರು ಈಗ ಹೋರಾಡ್ಬೇಕಾಗಿತ್ರಿ. ಅವ್ರ ಸರ್ಕಾರದವ್ರಿಗೆ ಇದ್ದಾಗ ಮಾತ್ರ ಯಾಕೆ ಸುಮ್ಮದಾರ್ರಿ ಅವ್ರ? ಈಗ ಹೋರಾಟ ಮಾಡ್ಬೇಕಾಗಿತ್ರಿ ಅವ್ರ. ಅವ್ರು ಹೇಳ್ಯಾರ ನಮ್ಮ ಸರ್ಕಾರ ಬಂದ್ಮೇಲೆ ಬರೇ 1 ತಿಂಗಳಿಗೆ ನಾ 2A ಮೀಸಲಾತಿ ಕೊಡಿಸ್ತೇನೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರಿ. ಮತ್ತೆ ಕಾಶ್ಯಪ್ಪನವ್ರು ಹೇಳಿದ್ರಿ, ಇಬ್ರು ಕೂಡ ಹೇಳ್ಯಾರ್ರಿ. ಆದ್ರೆ ಈಗ ಅವ್ರು ಏನ್ ಮಾಡಾಕತ್ತಾರ್ರಿ? ಅವ್ರು ಒಂದಿಟ್ಟು ಧ್ವನಿ ಎತ್ತಿಲ್ರಿ, ಹಂಗಾರ ನಮ್ಗೆ ಪಂಚಮಸಾಲಿ ಅವ್ರಿಗೆ ಏನ್ ಮರ್ಯಾದೆ ಇಲ್ಲರಿ? ಅವ್ರ ಪ್ರಕಾರ ಹೋದ್ರಿ ಇದು. ನಮ್ಮ ಯತ್ನಾಳ್ ಅವ್ರನ್ನ ತೂ ಬಿಟ್ರಿ, ಅವ್ರು ಬೇಕಂತ ಬಿಜೆಪಿ ಒಳಗಿದ್ದಾರ. ಪಾಪ ಅವ್ರ ಯತ್ನಾಳ್ ಅವ್ರ ಫುಲ್ ಪವರ್ಫುಲ್ ಲೀಡರ್ ರೀ, ನಮ್ಮ ಉತ್ತರ ಕರ್ನಾಟಕ ಪವರ್ಫುಲ್ ಲೀಡರ್ ರೀ, ಅವ್ರ ಬಗ್ಗೆ ಮಾತಾಡುದಿಲ್ರಿ. ಈಗ ಯತ್ನಾಳ್ ಅವರ ಬಗ್ಗೆ ಬರ್ತೀನಿ, ಬಿಜೆಪಿ ನಿಮಿಷ. ಯತ್ನಾಳ್ ಅವರು ನೀವೇ ಹೇಳಿದ್ರಿ ಈ ಭಾಗದ ಬಲಿಷ್ಠ ನಾಯಕ ಮುಖಂಡ, ಆದ್ರೆ ಈ ಲೋಕಸಭಾ ಚುನಾವಣೆಯಲ್ಲಿ ಒಂದಿಷ್ಟು ಸೈಲೆಂಟ್ ಆಗಿದೆ. ಸೈಲೆಂಟ್ ಆಗಿಲ್ರಿ, ಅವ್ರ ಪ್ರಚಾರ ಮಾಡೋ ಕಡೆ ಮಾಡಾಕತ್ತಾರ್ರಿ. ಈಗ ಅವ್ರ ಕಡೆ ಎಲ್ಲಿ ಹೋಗಂತ ಹೇಳ್ಯಾರ್ರಿ, ಅವ್ರಿಗೆ ಪ್ರಚಾರ ಮಾಡಾಕತ್ತಾರ್ರಿ. ಆದ್ರ ಈಗ ಒಂದ್ ವಸ್ತುವರಿ ಕೊಟ್ಟಿರ್ತಾರ್ರಿ ಅವ್ರಿಗೆ, ಅವ್ರ ಬಾಗಲಕೋಟೆ ಐತಿ ಪ್ರಚಾರ ಮಾಡ್ಯಾರ್ರಿ. ಇಲ್ಲಿ ಬೆಳಗಾವ್ ಬಂದಿಲ್ರಿ ಅಷ್ಟ, ಯಾಕಂದ್ ಬೆಳಗಾವ್ಕ್ ಯಾಕೆ ಬಂದಿಲ್ಲ, ಅವ್ರ ವಸ್ತುವರಿ ಇಲ್ಲಿ ಕೊಟ್ಟಿಲ್ರಿ ಅವ್ರಿಗೆ, ಅದಕ್ ಬಂದಿಲ್ರಿ ಅಷ್ಟ. ಅವ್ರ ಪ್ರಕಾರ ಹೈಕಮಾಂಡ್ ಅವ್ರ ಏನ್ ನಿರ್ದಯ ತೋತೈತಿ ಅದ್ರ ಪ್ರಕಾರ ಇದು ಮಾಡಿರ್ತಾರ್ರಿ ಅವ್ರಿಗೆ, ಅದೇನ ಪ್ರಶ್ನೆ ಇಲ್ರಿ. ಆದ್ರ ಇವ್ರು ಏನದಾರ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತೆ ಕಾಶ್ಯಪ್ಪನವ್ರು ಬಹಳ ಪೋರ್ಸ್ ಅಂತ ಅದಾರ್ರಿ. ಯಾಕಂದ್ರೆ 2A ಮೀಸಲಾತಿಗೆ ಹೋರಾಡಿ ನಮ್ಮ ಯತ್ನಾಳ್ ಅವ್ರನ್ನ, ಯತ್ನಾಳ್ಗೋಸ್ಕರ ಅವ್ರ ಸರ್ಕಾರ ಇದ್ರು ಕೂಡ ಅವ್ರಿಗೆ ಬೆಂಬಲ ಕೊಟ್ಟು ಅವ್ರು ಸ್ಟ್ರೈಕ್ ಮಾಡೋದಾಗ್ಲಿ ಎಲ್ಲ ಮಾಡ್ಯಾರ್ರಿ. ಆದ್ರೆ ಈಗ ಅವ್ರ ಸರ್ಕಾರ ಬಂದಿಂದ ಅವ್ರ ಹಿಂದೆ ಜರಿ ಹಾಕತ್ತಾರ್ರಿ, ಇದ್ರಾಗ ಬಹಳ ಮೋಸ ಐತ್ರಿ ನನ್ನ ಪ್ರಕಾರ. ಬಿಜೆಪಿ ಭದ್ರಕೋಟೆ ರೀ, ನಾವು ಬಿಜೆಪಿನ ಮಾಡೋರ್ರಿ ಪಕ್ಕ, ಯಾಕಂದ್ರೆ ಹಿಂದುತ್ವನ ರೀ ನಾವು, ನಮ್ ಜೀವ ಅಲ್ರಿ, ನಾವು RSS ರೀ ಅದ್ರಾಗ. ಬಟ್ ಅದೇ ವಿಧಾನಸಭಾ ಕ್ಷೇತ್ರ ಚುನಾವಣೆಯಲ್ಲಿ 5 ಅವ್ರಿಗೆ ಕೊಡ್ತೀರಾ, 3 ಮಾತ್ರ ಬಿಜೆಪಿ ಅವ್ರು ಏನು ಅದು ಇದು 5 ಪಾತ್ರ ಅದೇ ಗೊತ್ತಿಲ್ರಿ, ಅದು ಪರ್ಸೆಂಟೇಜ್ ನಮ್ದು ಹೆಚ್ಚೈತ್ರಿ. ಅದ ಏನ್ ಮಾಡ್ಯಾರ್ರಿ ಅವ್ರ ಮಿಸ್ಟೇಕ್, ಬಿಜೆಪಿ ಅವ್ರು ಸ್ವಲ್ಪ ಟಿಕೆಟ್ ಹಂಚಿಕೆ ಒಳಗೆ ಇಷ್ಟ ಇದು ಪ್ರಾಬ್ಲಮ್ ಮಾಡ್ಯಾರ್ರಿ. ಈ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಯಾರು ಜನಕ್ಕ ಬಿಟ್ಟಿ ಭಾಗ್ಯಗಳಿಗೆ ಮರಳಾಗಿಲ್ರಿ ಜನ. ನಿಜವಾಗ್ಲೂ ಹೇಳ್ಬೇಕಂದ್ರ ಟಿಕೆಟ್ ಮಿಸ್ಟೇಕ್ ಮಾಡಿದ್ದಕ್ಕೋಸ್ಕರ ಜನರ ಕಾಂಗ್ರೆಸ್ನ ಗೆಲುವಲ್ಲ, ಬಿಜೆಪಿ ಅವರು ಕಾಂಗ್ರೆಸ್ನ ಗೆಲ್ಸಿದ್ದು ಅಂತ. ಹಾ, ಇದ ಯಾಕಂದ್ರ ಟಿಕೆಟ್ ಮಿಸ್ಟೇಕ್ ಮಾಡ್ಯಾರ್ರಿ ಅವ್ರು.
ಟಿಕೆಟ್ ಮಿಸ್ಟೇಕ್ ಮಾಡಲ ನಿಜವಾಗ್ಲೂ ಹೇಳ್ತಾನ್ರಿ, ಬಿಜೆಪಿ ಅಧಿಕಾರಕ್ಕೆ ಬರ್ತಿತ್ರಿ, ಹಾ ಸೀಟ್ 60 ಮಾಡಬಾರ್ದಾಗಿತ್ರಿ, ಏನೋ ಅವ್ರ ವಯಸ್ಸು ಮುಗದಾರದ ಮಾಡ್ಬೇಕಾಗಿತ್ರಿ, ಮಾಡ್ಕ್ಯಾರ ಇದು ಹಾಕಿತ್ರಿ, ಇವ್ರ ಏನ್ ಮಾಡ್ಯಾರ್ರಿ? ಹಾ ರೀ ಹೇಳ್ರಿ ಸರ್. ಹಾ ರೀ ಸರ್, ಹಾ ರೀ ಸರ್, ಹಾ ರೀ ಸರ್, ಪಕ್ಕಾ ಹೇಳ್ತಾನ್ರಿ ಸರ್. ಡಿ ಕೆ ಸುರೇಶ್ ಗ್ಯಾರಂಟಿ ಬೀಳ್ತಾನ್ರಿ, ಅವ್ರದು 900 crore ಅಷ್ಟೇ ಐತ್ರಿ ಸರ್ ರೈತರ ಸಾಲ, ಅದ್ರಾಗ ಮನ್ನಾ ಮಾಡ್ಬೇಕ್ರಿ ಸರ್ ಅವ್ರ ಕೇಂದ್ರದಿಂದ ರೈತರ ಸಾಲ ಮನ್ನಾ ಆಗಂಗಿಲ್ಲ ಸರ್, ರಾಜ್ಯ ಸರ್ಕಾರದಿಂದ ಒಪ್ಪಿದ್ರೆ ಮಾತ್ರ ರೈತರ ಸಾಲ ಮನ್ನಾ ಆಕತ್ರಿ ಸರ್, ಅವ್ರು ಮಾಡ್ಬೇಕ್ರಿ ಸರ್. ರೈತರಿ ಸರ್, ನಾವು ಪಕ್ಕ ರೈತರ ಮಕ್ಕಳು ಸರ್. ಹಾ ರೀ ಸರ್, ಫುಲ್ ಐತ್ರಿ ಸರ್ ಬಂದಿದೆ ರಾಜ್ಯದಿಂದ ಒಂದಿಷ್ಟು ಬರ ಬರ್ತಾ ಬರ್ತಾ ಇಲ್ಲ, ಅನುದಾನ ಬರ್ತಾ ಇಲ್ಲ ಅನ್ನೋ ಮಾತುಕತೆ ಇದೆ. ಬಟ್ ಕಾಂಗ್ರೆಸ್ಸಿಗರು ಹೇಳ್ತಾರೆ ರಾಷ್ಟ್ರೀಯವಾಗಿ ಕೇಂದ್ರ ಸರ್ಕಾರ ಬರ ಪರಿಹಾರ ಇನ್ನು ಕಳಿಸಿಲ್ಲ ಅಂತ ಏನ್ ಹೇಳ್ತಾರೆ ಸರ್? ನಮಗ ನಿಜವಾಗ್ಲೂ ಹೇಳ್ಬೇಕಂದ್ರ ಬರ ಬಾಳ ಐತ್ರಿ ಸರ್, ನಮ್ದು 15 acres ಹೊಲ ರೀ ಸರ್, ಅದ್ರೊಳಗ ನಾವು ಈ ಸಲ ಪೀಕ್ ತೆಗ್ದಿದ್ ಒಂದ್ 1.5 lakh rupees ಖರ್ಚು ಮಾಡ್ಯಾವ್ರಿ ಸರ್, ಅದ್ರಾಗ ಬಂದಿದ್ 40,000 rupees ರೀ ಸರ್, ನಮಗ ಎಲ್ಲಾ ಖರ್ಚು ತಗೊಂಡ್ ನಮಗ ದುಡ್ದಿದ್ದ ಇಲ್ಲ ಸರ್, ಇವ್ರ ಬರ ಪರಿಹಾರ ರಾಜ್ಯ ಸರ್ಕಾರದ ಹಾಕಿದ್ 2,000 rupees ಸರ್, ನಮಗೆ 2,000 rupees ಸರ್ ನಿಜವಾಗ್ಲೂ ಬೇಕಂದ್ರೆ ಎಗ್ರೆಸ್ ತಿನ್ನಕ್ ಸಾತಿಲ್ ರೀ ಸರ್, ನಮಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್ ಎಗ್ರೆಸ್ ತಿನ್ನಕ್ ಸಾತಿಲ್ ರೀ ಸರ್ 2,000 rupees. ನಮ್ ಫ್ರೆಂಡ್ ಅದಾನ್ ಸರ್ ಇಲ್ಲೇ, ನಮ್ ಫ್ರೆಂಡ್ ಅದಾನ್ ಸರ್ ಕೇಳ್ರಿ ಅವ್ನು, ಎಗ್ರೆಸ್ ತಿನ್ನಕ್ ನಮಗ್ ಸಾತಿಲ್ ರೀ ಸರ್, ಅವ್ರ 2,000 rupees ನಮಗ್ ಸಾತಿಲ್ ಸರ್. ಎದಕ್ಕಂದು ನಮ್ದು ಅಡ್ಡಾಟ್ ಇರ್ತದ ಸರ್ ರೈತರ ಅಂದ್ರ, ಎಲ್ಲಾ ಖರ್ಚ್ ಇರ್ತದ ಸರ್, ಬರೇ ಇವ್ರ ಅಷ್ಟ ಆಸ್ತಿ ಇದು ಮಾಡ್ಕೋಕ್ ಸರ್ ಎಷ್ಟ ಮಾಡ್ಯಾರ ಸರ್, 20 rupees ಬಾಂಡ್ ಬರಸ್ತಿದ್ರು ಸರ್, 200 rupees ಬಾಂಡ್ ಮಾಡ್ಯಾರಿ ಸರ್ ಇವ್ರ, ನಾವ್ ಎಲ್ಲಿ ಹೋಗ್ಬೇಕ್ರಿ ಸರ್ ರೈತರ? ಹಾ ರೀ ಸರ್, ಹಾ ಸ್ಟಾಂಪ್ ಇದು ಮಾಡ್ಯಾರ ಸರ್ ಅವ್ರು, ನಾವ್ ಎಲ್ಲಿ ಹೋಗ್ಬೇಕ್ರಿ ಸರ್ ರೈತರ? ಹಾ ರೀ ಸರ್, ಬಿಜೆಪಿ ಇದ್ದಾಗ ನಮ್ಗೆ 7 hours ಕರೆಂಟ್ ಕೊಡ್ಸಿದ್ರು ಸರ್, ಬೋರ್ವೆಲ್ ಆಗ್ಲಿ ಮತ್ತ ಮೋಟರ್ಸ್ ಆಗ್ಲಿ ಸರ್, ಇವ್ರ 5 hours ಒಳಗ 1 hour ಹೋಗಿರ್ತದ ಸರ್, ಮತ್ ಒಂದ್ 5 minutes ಕರೆಂಟ್ ತೆಗ್ದಿರ್ತಾರ ಎಲ್ಲಾ, ಇದು ಕರೆಂಟ್ ಫ್ರೀ ಗ್ಯಾರಂಟಿ ಕೊಟ್ಟಿದಾರ, ಎಲ್ಲಿ ಕೊಟ್ಟಾರಿ ಸರ್? ನಮ್ಗೆ ನಿಜವಾಗ್ಲೂ ಇಲ್ಲ ರೀ ಸರ್, ನಮ್ಗೆಲ್ಲ ಇದು ಕೊಟ್ಟಿದ್ ಏನು ಇಲ್ಲ ಇಲ್ಲ ಸರ್, ಇದೆಲ್ಲ ಬೋಗಸ್ ರಾಜಕಾರಣ ಸರ್ ಇವ್ರ, ಕಾಂಗ್ರೆಸ್ ಸರ್ಕಾರ ಒಂಥರ ಸರ್. ನಾನು ನಿಜವಾಗ್ಲೂ ಪಂಚಮ ಸಾಲಿಯಾಗಿ ಹೇಳ್ತಾನೆ ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಅಂಕ್ರಿ ಬರಂಗಿಲ್ಲ ಸರ್, ಫಸ್ಟ್ ಆಗಿ ಹೇಳ್ತಾನೆ ಸರ್, ನಾವು ಹೇಳ್ತೇವೆ ಸರ್, ಯಾಕಂದ್ರೆ ನಾವು ಪಂಚಮ ಸಾಲಿ ಇರ್ಲಿ ಸರ್, ಬಚ್ಚಾ ಕಂಪನಿಗೆ ಬಚ್ಚಾ ಸರ್, ಅವ್ರ ಮಗಿಯಾಗಿತ್ತಾರ ದೇಶ ಹಾಳ್ ಮಾಡ್ತಾರಿ ಸರ್, ಅವ್ರ 70 years ಇರ ಸರ್, ನಮ್ ದೇಶ ಎಲ್ಲಿಗೆ ಹೋಗ್ಬೇಕಾಗಿತ್ತ? ಎಷ್ಟ 10 years ಬರೇ ಮೋದಿ ಬಂದ 5th place ತಗೊಂಬಂದ್ರ ಸರ್, 73rd place ಇದ್ದಿದ್ದ 5th place ತಗೊಂಬಂದ್ರ ಸರ್, ಎಷ್ಟ ಎಮ್ಮೆ ತಿಳ್ಕೊರಿ ಸರ್, ನಾವು ಮೋದಿಗೆ ಬೆಂಬಲ ಕೊಡ್ತೇವ್ರಿ ಸರ್. ನಮಗ ಬೆಳಗಾವಿ ಒಳಗೆ ಸರ್, ಬೆಳಗಾವಿ ಒಳಗೆ ಬೇಕಾದ ಅವ್ನು ನಿಂದ್ರಸರ್, ಒಂದ್ ನಾಯಿ ನಿಂದ್ರಸಲ ಅದಕ್ಕೆ ಓಟ್ ಹಾಕ್ತೇವ್ರಿ ಸರ್, ಜಾತಿ ನೋಡಂಗಿಲ್ಲ ಸರ್, ಜಾತಿ ನೋಡಂಗಿಲ್ಲ. ಒಂದೇ ಮಾತು, ಎನ್ಡಿಎ ಮೈತ್ರಿ ವರ್ಸಸ್ ಕಾಂಗ್ರೆಸ್ ಯಾರು ಗೆಲ್ತಾರೆ? ಬಿಜೆಪಿ ರೀ ಸಾಯಿ, ಬಿಜೆಪಿ ಎನ್ಡಿಎ ಗೆಲ್ಲುತ್ತೆ ಸರ್, ಇಷ್ಟು ಮಾತ್ರ ಗ್ಯಾರಂಟಿ ರೀ ಸರ್, ಬಿಜೆಪಿ ಸರ್. ಮೋದಿ ಮೋದಿ 28 ನೀವೇನ ಹೇಳ್ತಾ ಇದ್ರಿ ಹೇಳಿ, ಸ್ಟಾಂಪ್ ಡ್ಯೂಟಿ ಇದ್ರಿ, ಈಗ ಬಡವರು ಆಸ್ತಿ ಗಿಸ್ತಿ ಖರೀದಿ ಮಾಡ್ಬೇಕಾರ, ಸ್ಥಿರಾಸ್ತಿ ಖರೀದಿ ಮಾಡ್ಬೇಕಾರ ಮೊದಲು 14% ಇದ್ದಿದ್ದು ಅದು ದ್ವಿಗುಣ ಆಗ್ಬಿಟ್ಟೈತ್ರಿ, 200 rupees ಇದ್ದು 1200 rupees ಆಗೈತಿ, ಅದು ಯಾರ ದುಡ್ಡ? ನಮ್ಮ ದುಡ್ಡ ತೆಗೆದ ಗ್ಯಾರಂಟಿಗೆ ಹಾಕ್ತಾರ್ರಿ. ಒಂದೇದ್ದು ಬಡವರು ಏನು ಚಟಕಾಗಿ ಲೀಕರ್ಸ್ ಕುಡಿತಾರು, ಅದು ಖಂಡಾಪಟ್ಟಿ ರೇಟ್ ಮಾಡ್ಯಾರು, ಆ ಹೆಂಡತಿಗೆ 2,000 rupees ಕೊಟ್ಟರೆ ಗಂಟು ಕಸ್ಕೊಂಡು ಹೋಗಿ ಒಂದು ವಾರದಾಗ 2,000 rupees ಕುಡಿದು ಬಂದ್ಬಿಡ್ತಾನು, ಅದೇನು ಮನಿ ಡೆವಲಪ್ಮೆಂಟ್ ಅದಾಗ್ರಿ ಸರ್? ಇನ್ನೊಂದು ಅದು ನಮ್ಮ ಎಕನಾಮಿಕಲಿ ಅದು ರಾಜಕೀಯ ಹಿತದೃಷ್ಟಿ ಏನು ಅಲ್ಲ ಸರ್. ಹಿರಿಯರಾಗಿ ಗ್ಯಾರಂಟಿ ಯೋಜನೆಗಳು ಅಂದ್ರೆ ಉಚಿತ ಯೋಜನೆ ಉಚಿತ ಯೋಜನೆಗಳು ಒಳ್ಳೇದ? ಯುವಕರಿಗೆ ಮಾರ್ಗದರ್ಶನ ಆಗತ್ತಾ ಅಥವಾ ಮಾರಕ ಆಗತ್ತಾ? ಅಲ್ರಿ 60 years ಮೇಲ್ಪಟ್ಟ ಮಹಿಳೆಯರಿಗೆ ಕೊಡ್ಲಿ, ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಹೋಗಕ ಫ್ರೀ ಕೊಡ್ಲಿ, 60 years ಮೇಲ್ಪಟ್ಟಂತ ವೃದ್ಧರಿಗೆ ಅನುಕೂಲ ಮಾಡಿಕೊಟ್ರೆ ಬಹಳ ಸಂತೋಷ. ಎಲ್ಲರೂ ದುಡಿಬೇಕ್ರಿ, ಕುಕ್ಕಟ್ಟೆ ಕೊಟ್ಟು ಅವ್ರನ್ನ ಆಲಸ್ಯತನ ಮಾಡುವಂತ ಗೌರ್ಮೆಂಟ್ ಅಧಿಕಾರಾಶಕ್ಕಾಗಿ ಇವರು ರಾಜಕೀಯ ಮಾಡಬಾರ್ದು, ದೇಶ ಸಂಪತ್ತು ಲೂಟ್. ನಿಮಗೆ ನಿಮ್ಮ ಪ್ರಕಾರ ಹಿರಿಯರು ಇಳಿದವರು ಫ್ರೀ ಅಂತ ಕೊಟ್ರಿ, ಯಾವ್ದನ್ನ ಫ್ರೀ ಕೊಡ್ಬೇಕು? ಯಾವ್ದೂ ಬೇಡ್ರಿ ಸರ್, ಯಾವ್ದೂ ಫ್ರೀ ಬೇಡ್ರಿ, ಎಲ್ಲಾ ವೃದ್ಧರಿಗೆ ರೈತಿಗೆ ಡೆವಲಪ್ಮೆಂಟ್, ಅವ್ನ ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಆಗ್ಬೇಕಾರ ಅದ್ ಮುಂದೆ ಇಂಡಸ್ಟ್ರಿಯಲ್ ಬೆಳಿತಾವು, ಎಲ್ಲಾ ಬೆಳಿತಾವ, ಉದ್ಯೋಗ ಸೃಷ್ಟಿ ಆಕತಿ. ಆ ರೈತನ ಏನ್ ಮಾಡ್ಬೇಕು ಮೊದಲ್ರಿ, ಅವಾಗ ಸಬ್ಸಿಡಿ ಒಳಗೆ ಯಂತ್ರೋಪಕರಣ ಕೊಡ್ಬೇಕು ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್, ನಂತರ ರಸಗೊಬ್ಬರದ್ದು ಆಗ್ಲಿ ಮತ್ ಕೆಲವು ಸಬ್ಸಿಡಿ ಒಳಗೆ ಅವ್ರಿಗೆ ಮಾರ್ಗದರ್ಶನ ಮಾಡಿ
ನಮ್ಮ ದೇಶದ ಅಭಿವೃದ್ಧಿ, ನಾವು 80% ಕೃಷಿ ಅವಲಂಬಿತ ದೇಶ. ಮೊದಲು ನಮ್ಮ ದೇಶ ಅಗ್ರಿ ಡೆವಲಪ್ಮೆಂಟ್ ಆದರೆ ನಮ್ಮ ದೇಶ ಎಲ್ಲ ಡೆವಲಪ್ಮೆಂಟ್ ಆದರೆ. ಓಕೆ ಸರ್, ಒಂದೇ ಒಂದು ಪ್ರಶ್ನೆ ನಿಮ್ಮದೇ ಮಾತಲ್ಲಿ. ಸಂಸದರಾಗಿ ಜಗದೀಶ್ ಶೆಟ್ಟರ್ ಗೆಲುವನ್ನು ಸಾಧಿಸಿದರೆ, ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರ ಗೆಲುವನ್ನು ಸಾಧಿಸಿದರೆ, ಅವರಿಗೆ ನಿಮ್ಮ ಆಕಾಂಕ್ಷೆ ಏನು? ರೈತನಾಗಿ ಹಿರಿಯರಾಗಿ ಅವರು ಜಗದೀಶ್ ಶೆಟ್ಟರ್ ಅವ್ರನ್ನ ಆರಿಸಿ ಕಳಿಸಿದ ಮೇಲತ್ತೆ ರೈತಿಗೆ ಏನು ಮಾಡುವಂತ, ಅದು ಮೊದಲ ಬೀಜ ಗೊಬ್ಬರ ಮತ್ತು ಯಂತ್ರೋಪಕರಣ, ಮಹದಾಯಿ ನೀರಾವರಿ ಮೊದಲು ಪ್ರಾಮುಖ್ಯತೆ, ಮಹದಾಯಿ ನದಿ ಜೋಡಣೆ ಪ್ರಾಮುಖ್ಯತೆ ಕೊಡಬೇಕು. ಅದು ಭಾಳ ಹೆಚ್ಚಂದ್ರೆ ಈಗ ಅಕಾಲಿಕ ಮಳೆ ಕಾರಣದಿಂದ ಒಮ್ಮೆ ಅತಿವೃಷ್ಟಿ ಆಗತಿ, ಅನಾವೃಷ್ಟಿ ಆಗತಿ. ಇದನ್ನು ಸಮಭಾವನೆ ಆಗ್ಬೇಕಾದ್ರೆ ನೀರಾವರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟರೆ ಎಲ್ಲ ರೈತರಿಗೆ ನೀರಾವರಿ ಒದಗಿಸಿ ಕೊಟ್ಟಲ್ಲಿ ಸಮೃದ್ಧಿ ಆಗತಿ, ದೇಶ ಸುಭಿಕ್ಷತೆ ಆಗತಿ. ಸರ, ಈಗ ಇವ್ರ ಕೇಂದ್ರ ಸರ್ಕಾರದವ್ರು ಸಾಲ ಸೂಟ್ ಮಾಡ್ತೇನೆ ಅಂದಾರೆ ಸರ್, ಸಾಲ ಸೂಟ್ ಮಾಡ್ತೇನೆ ಅಂದಾರ, ಮತ್ತ ಈಗ ಆಸ್ತಿ ಜಾಸ್ತಿ ಇದ್ದಾರ್ದ ಸರ್ ಸಾಮಾನ್ಯ ಎಲ್ಲರಿಗೆ ಸಾಲ ಮನ್ನಾ ಮಾಡ್ತೇನೆ ಅಂದಾರೆ ಸರ್, ಮತ್ತ ಆಸ್ತಿ ಜಾಸ್ತಿ ಇದ್ದಾರಿಗೆ ಈಗ ಎಲ್ಲ ಸರ್ ಸಾಮಾನ್ಯ ಅವ್ರಿಗೆ ಹಂಚಿಕೊಡ್ತೇನೆ ಅಂದಾರೆ ಸರ್. ಈಗ ಡಿ ಕೆ ಶಿ ಅವ್ರದ ಆಸ್ತಿ ಜಾಸ್ತಿ ಐತ್ರಿ ಸರ್, ಎಲ್ಲಾರ್ದು ರಾಜಕಾರಣ ಆಸ್ತಿ ಜಾಸ್ತಿನೇ ಐತಿ ಸರ್, ಅವ್ರದ ಹಂಚಿ ಬಡವ್ರಿಗೆ ಕೊಟ್ಬಿಟ್ರೆ ಹಾಕತ್ತಲ್ರಿ ಸರ್. ಈಗ ಈ ತರ ಯಾಕೆ ಗ್ಯಾರಂಟಿ ಕೊಡ್ಬೇಕ್ರಿ ಸರ್ ಇವ್ರ? ಈಗ ರಾಜಕಾರಣ ಆಸ್ತಿ ಕೋಟ್ಯಾಂತರ ರೂಪಾಯಿ ಐತ್ರಿ ಸರ್, ಐತ್ರಿ ಸರ್, ಆರಾಮಿ ಆಸ್ತಿನ ಜಗ್ ಐತ್ರಿ ಸರ್ ಅವ್ರ. ಹಾ ಸರ್, ಈಗ ಅವ್ರಾಗ್ಲೇನ ಈಗ ಅವ್ರ ಆಸ್ತಿ ಬಡವ್ರಿಗೆ ದಾನ ಮಾಡ್ಬಿಲ್ಲಲ್ರಿ ಸರ್, ಆಗ್ಬೇಕತ್ರಿ ಸರ್. ಅವ್ರ ಯಾಕೆ ಈ ಗ್ಯಾರಂಟಿ ಒಳಗೆ ಅದನ್ನ ಇದು ಮಾಡ್ಬೇಕ್ರಿ ಸರ್? ಸಾಲ ಮನ್ನಾ ಅಂತ ಬಂದಾಗ ಕೇಂದ್ರಕ್ಕೆ ಸಂಬಂಧ ಪಡಂಗಿಲ್ಲ ಸರ್, ರಾಜ್ಯಕ್ಕೆ ಸಂಬಂಧ ಪಡ್ತೈತಿ. ನರೇಂದ್ರ ಮೋದಿಜಿ ಅವ್ರ OTC ಮಾಡ್ಯಾರಿ ಸರ್, ಮಾಡ್ಯಾರ ಗೊತ್ತೈತ್ರಿ ಸರ್, ಎಲ್ಲರಿಗೆ ಗೊತ್ತೈತಿ ಸರ್. OTC ಮಾಡಿದಾಗ ಎಲ್ಲರೂ 10 ಲಕ್ಷ ರೂಪಾಯಿ ಇದ್ದಿದ್ದ ಬ್ಯಾಂಕ್ ಒಳಗೆ ಬರೀ 7 ಲಕ್ಷ ರೂಪಾಯಿ ಕಟ್ಟಿ ಇದು ಮಾಡ್ಯಾರಿ ಸರ್. ಅದ್ ನಾವು ಒಬ್ಬೊಬ್ರು ಉಪಯೋಗ ತೊಗೊಂಡಾರಿ ಸರ್, ಒಬ್ಬೊಬ್ರಿಗೆ ಗೊತ್ತಿಲ್ಲ ಸರ್. ಅದನ್ನ ಗೊತ್ತು ಮಾಡಿ ಕೊಡ್ಬೇಕು, ಯಾರ ಪ್ರಗತಿಪರ ರೈತರಂತೆ ಇರ್ತಾರಲ್ಲ ಸರ್, ಅವ್ರೆಲ್ಲರಿಗೆ ತಿಳಿಸ್ಬೇಕ್ರಿ ಸರ್. ಅದನ್ನ ಒಬ್ಬರು ಊರಾಗ ಲೀಡರ್ ಅಂತ ಪ್ರಗತಿಪರ ರೈತರು ಇರ್ತಾರೆ ಸರ್, ಅವ್ರ ಎಲ್ಲರಿಗೆ ಹಿಂಗೆ ಬಂದದಪ್ಪ ಹಿಂಗೆ ಮಾಡ್ಕೊರಿ ಅಂತ ಎಲ್ಲರಿಗೆ ತಿಳಿಸ್ಬೇಕ್ರಿ ಸರ್. ಅವ್ರು ತಿಳಿಸ್ಲಿಲ್ಲ ಅಂದ್ರೆ ಅವ್ರು ಏನು ಮಾಡ್ತಾರೆ ಸರ್, ಈ ಕಾಂಗ್ರೆಸ್ ಬೆನ್ನು ಹತ್ತಿರ್ತಾರೆ ಸರ್. ಹಂಗೆ ಮಾಡಬಾರ್ದ್ರಿ ಸರ್ ನನ್ನ ಪ್ರಕಾರ. ಇದೇನೈತಿ, ದೇಶ ಅಭಿವೃದ್ಧಿ ಮತ್ತು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕಂದ್ರೆ ಮೋದಿಜಿ ಅವ್ರು ಬರ್ಬೇಕ್ರಿ ಸರ್. ನೀರಾವರಿ ಹೆಚ್ಚಿನ ಆದ್ಯತೆ ಕೊಡ್ಬೇಕ್ರಿ ಸರ್. ಎಲ್ಲ ಮೋದಿಜಿ ಅವ್ರಿಗೂ ಒಂದು ಮಾತು ರೀ ಸರ್, ನೀರಾವರಿಗೆ ಅತ್ಯಂತ ಆದ್ಯತೆ ಕೊಡ್ಬೇಕ್ರಿ ಸರ್. ನಮಗೇನು ಸಾಲ ಸೂಟ ಸರ್ಕಾರ ಬಂದ್ರೆ ನಿಮ್ಮ ಆಕಾಂಕ್ಷೆ ನಿಮ್ಮ ಮಾತು? ನಮ್ಮ ಮಾತು ಅಂದ್ರೆ ಏನು ಸರ್, ನೀರಾವರಿ ಆದ್ಯತೆ ಕೊಡ್ಬೇಕ್ರಿ ಸರ್, ರೈತರಿಗೆ ಜಾಸ್ತಿ ಒತ್ತು ಕೊಡ್ಬೇಕ್ರಿ ಸರ್ ಇಷ್ಟ. ಮತ್ತ ನಮಗೇನು ಅವ್ರು ಸಾಲ ಸೂಟ್ ಮಾಡೋದು ಬೇಕಾಗಿಲ್ಲ ಸರ್, ನಮಗೇನ್ ಬೇಕಾಗಿಲ್ಲ ಸರ್. ಬೆಳಗಾವಿ ಜಿಲ್ಲೆ ಕರ್ನಾಟಕದಾಗ ಕೋಆಪರೇಟಿವ್ ಒಳಗೆ ಫಸ್ಟ್ ಐತ್ರಿ. ಅದನ್ನ ಅಂಕಿ ಅಂಶ ಮೊದ್ಲಾಗ ಹೇಳ್ತೇನೆ, 27 ಶುಗರ್ ಫ್ಯಾಕ್ಟ್ರಿ ಅದಾವ್ರಿ, 13 ಕೋಆಪರೇಟಿವ್ ಇದಾವು, 14 ಪ್ರೈವೇಟ್ ಪಬ್ಲಿಕ್ ಸೆಕ್ಟರ್ದಾಗ ಇದು ಮಾಲ್ಕಿ ಇದಾವ್ರಿ. ಅಂತದ್ರಾಗ ರೈತಿಗೆ ಇಟ್ರು ಕೂಡಿ ಯಾರು ಮೋಸ ಮಾಡ್ತಾರೆ ಅಂತಂದ್ರೆ ಆ ಕೋಆಪರೇಟಿವ್ ಬ್ಯಾಂಕ್ ರಾಜಕೀಯ ಮಾಡಿ ಎಲ್ಲ ಹಾಳು ಹಚ್ಚಿಬಿಟ್ಟಾರ ರೀ. ಒಂದು ಉದಾಹರಣೆ ಎಕ್ಸಾಂಪಲ್ ರೀ, ಆ ಧನಲಕ್ಷ್ಮಿ ಅಂತ ರಾಮದುರ್ಗ ಐತ್ರಿ, ಅದನ್ನ ಲೀಸ್ ಕೊಟ್ಟಾರ ರೀ, ವರ್ಷಕ್ಕೆ ಅದಕ್ಕೆ 12 ಕೋಟಿ ರೂಪಾಯಿ ಅವ್ನು ಕೊಡ್ತಾನು, ಅದು ಆಡಳಿತ ಮಂಡಿ ತಿಂಡಿ ಹಾಕ್ತೈತಿ, ರೈತಿಗೆ ಏನು ಶಿವನ್ ರೀ. ಅವ್ರ ಮ್ಯಾಲೆ ಕೇಸ್ ಹಾಕಿರು, ಅವರ ಗೆದ್ಕೊಂತ ಅವರ ದಬಾಣಿಕೆ ಮಾಡ್ಕೊಂತ ಅಲ್ಲಿ ಬಗೆಹರಿಸ್ಬೇಕು ನೋಡ್ಬೇಕ್ರಿ ಅವ್ರು. ಹೌದ್ರಿ, ಮುಂದ ನಮ್ಮ DCCC ಬ್ಯಾಂಕಿನ 22 ವರ್ಷ ರಮೇಶ್ ಕತ್ತಿ ಅವ್ರ ಅಧ್ಯಕ್ಷದಾರು ಲಾಭದಾಗ ಐತಿ ಒಪ್ತೇನ್ರಿ, ಆದ್ರೆ 1,163 ಕೃಷಿ ಪತ್ತಿನ ಸಹಕಾರಿ ಸಂಘಗಳದಾವು, ಒಂದು 1/2 ಜಿಲ್ಲಾದಾಗ ಹೆಚ್ಚಿನ ಸಾಲದಾವು, ಒಂದು 1/2 ಜಿಲ್ಲಾದಾಗ ಕಡಿಮೆ ಸಾಲದಾವು. ಬೈಲಹೊಂಗಲ್, ರಾಮದುರ್ಗ್, ಸವದತ್ತಿ, ಖಾನಾಪುರ್ ಇಂಥ ಜಿಲ್ಲಾದಾಗ ಒಬ್ಬ ರೈತಿಗೆ ಅವ್ನು 20 ಎಕರೆ ಜಮೀನು ಇದ್ರು 20-30 ಸಾವಿರ ರೂಪಾಯಿ ಅದಾವು. ಅಲ್ಲಿ ರಾಯಬಾಗ್, ಹುಕ್ಕೇರಿ, ಚಿಕ್ಕೋಡಿ, ಅಕಾಡೆ ಏನೈತಿ 2 ಲಕ್ಷ 3 ಲಕ್ಷ, ಅದನ್ನು ಸರಿಪಡಿಸ್ಬೇಕು. ಅದು ಒಂದು ನಮ್ಮದು ಸೆಕ್ಟರ್ಗೆ. ಮುಂದೆ ಬೆಳಗಾವಿ ಜಿಲ್ಲೆಯೊಳಗೆ ಪಬ್ಲಿಕ್ ಸೆಕ್ಟರ್ದಾಗ BDCC ಬ್ಯಾಂಕ ಸಾಕಷ್ಟು ಲಾಭದಾಯಕ ಐತಿ, ರೈತಿಗೆ ಒತ್ತು ಕೊಟ್ಟು ಹೆಚ್ಚಿನ ಸಾಲ 1 ಲಕ್ಷದಿಂದ 5 ಲಕ್ಷ ಫ್ರೀ ಬಡ್ಡಿ ಮನ್ನಾ ಅಂತ ಎಲ್ಲ ಸರ್ಕಾರ ಹೇಳ್ಕೊಂತ ಬರ್ತೈತಿ. ಯಾವ ರೈತಿಗೂ 2-3 ಲಕ್ಷ ರೂಪಾಯಿ ಸಾಲ ಯಾವ್ರು ಕೊಟ್ಟಿಲ್ಲ. ಅದು ಸರಿಪಡಿಸಕ್ಕೆ ನೆಕ್ಸ್ಟ್ ನಾನು ಜಗದೀಶ್ ಶೆಟ್ಟರ್ ಅವ್ರಿಗೆ ಇದನ್ನು ಸಾರಾಸಾರವಾಗಿ 105 DCCC ಬ್ಯಾಂಕಿನ ಬ್ರ್ಯಾಂಚ್ ಅದಾವು, ಅದನ್ನು 100-150 ತನ ವಿಸ್ತರಣೆ ಮಾಡಿ ಪ್ರತಿಯೊಬ್ಬ ರೈತಿಗೆ ನಬಾರ್ಡ್ದಿಂದ ಅನುಕೂಲ ಮಾಡಿಕೊಟ್ಟು ಅಪೆಕ್ಸ್ ಬ್ಯಾಂಕ್ನಿಂದ BDCC ಬ್ಯಾಂಕಿಗೆ ಬಂದ ಪ್ರತಿಯೊಬ್ಬ ರೈತಿಗೆ 1 ಲಕ್ಷದಿಂದ 5 ಲಕ್ಷ ಸಾಲ ಕೊಡುವಂಥ ವ್ಯವಸ್ಥೆ ಮಾಡೋಕ್ಕೆ ಸಂಸತ್ತರದ್ದು ಅಧಿಕಾರ ಐತಿ, ಮತ್ತು ಅದಕ್ಕೆ ಎಲ್ಲರೂ MLAಗಳು ಬೆಂಬಲ ಕೊಡಬೇಕು, ಅಂದರೆ ನಾವು ರೈತರು ಡೆವಲಪ್ಮೆಂಟ್ ಆಗ್ತೀವಿ. ಎಸ್ ವೀಕ್ಷಕರೇ,
ಬೆಳಗಾವಿಯ ಸಂಸದರು ಯಾರೇ ಆಗಲಿ, ಜಗದೀಶ್ ಶೆಟ್ಟರ್ ಆಗಲಿ, ಮುನಾಳ ಹೆಬ್ಬಾಳ್ಕರ್ ಆಗಲಿ, ರೈತರ ಸಮಸ್ಯೆಗಳಿಗೆ, ರೈತರ ಹಣಕಾಸುಗಳಿಗೆ ಬೆಲೆ ಕೊಡಬೇಕು, ಅದಕ್ಕೆ ಬೇಕಾದಂತಹ ಪರಿಹಾರಗಳನ್ನ ಮಾಡಿಕೊಡ್ಬೇಕು ಅಂತ ಇಲ್ಲಿನ ಜನರ ಮಾತು. ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.